ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ನಮ್ಮ ಮಾನಿಟರ್ ಡೆಲ್ದು. ಸೊ ಬನ್ನಿ ಯಾವ ಥರ ಮಾಡಲು ಏನು ಅಂತ ಹೇಳ್ತೀನಿ. ಫಸ್ಟ್ ಬ್ಯಾಕ್ಗ್ರೌಂಡ್ ಬಂದುಬಿಟ್ಟು ಯಾಕೆ ಮಾನಿಟರ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಯಾವಾಗಲೂ ಕಾಂಟ್ರಾಕ್ಟ್ ಜಾಬ್ಸ್ನೇ ಪ್ರಿಫರ್ ಮಾಡ್ತೀನಿ. ಸೊ ಹಾಗಾಗಿ ನಾನು ಎವ್ರಿ 6 to 1 year ನಾನು ಜಾಬ್ ಚೇಂಜ್ ಮಾಡ್ತಾನೆ ಇರ್ತೀನಿ. ನಿಮಗೆ ಜಾಬ್ ಸಿಕ್ಕ ತಕ್ಷಣ ಕಂಪ್ನಿಯವರು ಮನೆಗೇನೆ ಮಾನಿಟರು, ಕೀಬೋರ್ಡು, ಮೌಸು ಏನು ಬೇಕು ಎಲ್ಲ ಎಕ್ಸೆಸರೀಸು ನಿಮಗೆ ಕಳಿಸ್ತಾರೆ. ಬಟ್ ಅದೇ ನಿಮಗೆ ಕಾಂಟ್ರಾಕ್ಟ್ ಫಿನಿಷ್ ಆದ ತಕ್ಷಣ ನೀವೇ ಮಾನಿಟರ್ ಮತ್ತು ಎಲ್ಲ ಎಕ್ಸೆಸರೀಸ್ನ ನೀವೇ ವಾಪಸ್ಸು ಕೊರಿಯರ್ ಮಾಡಬೇಕು ಅಥವಾ ನೀವೇ ಹೋಗಿ ಆಫೀಸಿಗೆ ಕೊಡಬೇಕು. ಅದು ತುಂಬಾ ಕಾಸ್ಟ್ಲಿ ಅಂತ ಹೇಳ್ಬೋದು. ಕೊರಿಯರ್ ಚಾರ್ಜಸ್ಸು ಇಲ್ಲಿ ತುಂಬಾ ಎಕ್ಸ್ಪೆನ್ಸಿವ್. ನೀವು ಮಾನಿಟರ್ ಪ್ರೈಸ್ ಎಷ್ಟಾಗುತ್ತೋ ಅಷ್ಟೇ ಕೊರಿಯರ್ ಚಾರ್ಜಸ್ಸು ಆಗುತ್ತೆ ಅಂತ ಹೇಳ್ಬೋದು. ನಮಗೆ ಡೈಲಿ ಒಂದೇ ಮಾನಿಟರಿಂದ ಕೆಲಸ ಮಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಒಂದು ಮಿನಿಮಮ್ ಆದರೂ 2 ಮಾನಿಟರ್ ಬೇಕೇ ಬೇಕು. ಸೊ 2 ಮಾನಿಟರ್ ಇಟ್ಕೊಂಡ್ರೆ ನಿಮಗೆ ಜಾಗ ತುಂಬ ತೊಗೊಳುತ್ತೆ ಮತ್ತು ನಿಮಗೆ ವಿಷನ್ ಪ್ರಾಬ್ಲಮ್ ತುಂಬಾ ಆಗುತ್ತೆ ಅಂತ ಹೇಳ್ಬೋದು. ಈ ಕಡೆ ಸ್ಕ್ರೀನ್ ನೋಡೋದು, ಆ ಕಡೆ ಸ್ಕ್ರೀನ್ ನೋಡೋದು. ಸೊ ನೀವು ಕರ್ಡ್ ಮಾನಿಟರು ತೊಗೊಂಡ್ರೆ ಅದರಲ್ಲಿ ನೀವು ಸ್ಪ್ಲಿಟ್ ಮಾಡ್ಬೋದು ಸ್ಕ್ರೀನ್ನ. ಬನ್ನಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ವಾಟ್ ಈಸ್ ಇಟ್? ಇದೇನಿದೆ ದೊಡ್ಡದಲ್ಲ ಹಿಂದೆ ಸ್ಕ್ರೀನ್. ಬೇಸ್ ಪ್ಲೇಟ್. ಓ, ಬೇಸ್ ಪ್ಲೇಟ್. This is a base plate. Wow. ಅದೇ 5 kg ಇದೆ ಬೇಸ್ ಪ್ಲೇಟ್. Wire. HDMI cable. Power cord. HDMI cable. HDMI cable. Okay. Guarantee, warranty, instructions. Sure. Jai Ganesh. Shri Ganesh. Wow. Yeah. What is it? Oh, it's a plate. Back plate. Back plate. Good job. Let's open it now. Look what is inside. It's not a black color. No, it's a white. Okay. That is white color. Oh, mans. ಅಷ್ಟೇ ಬಿಡು. Wait, Amma. Wait. Close the box, Amma. Okay. Main monitors. Okay. ಯಾಕಮ್ಮ ಅಮ್ಮಗೆ ಇದು ಮಾನಿಟರು? ಓ, ಬಿಸಿಲಿಗೆ ಇದಾಗ್ಬಿಟ್ಟಿದೆಮ್ಮ. ಬಿಸಿಲಿಗೆ ಮಾನಿಟರು ಬೆಂಡ್ ಆಗ್ಬಿಟ್ಟಿದೆ. ಓ, ಕೂಲ್. What's that? That is a cover. That is the TV. That is ಇದನ್ನು ಇಲ್ಲೇ ಫಿಕ್ಸ್ ಮಾಡ್ತಾ ಇದ್ದೀವಿ. ಇದೇ ನನ್ನ ವರ್ಕ್ ಸ್ಟೇಷನ್ ಅಂತ ಹೇಳ್ಬೋದು. That is laptop. That is not a laptop. That is a monitor. Oh yeah, What in turn? Fix that. Appa also has a monitor, allama? Papa, you also get monitor? I also got monitor. But Amma got big monitor. Ooh. Some rice. Surprise, no? Let's fix the monitor. Okay. That's it. Okay. Here you go. Let's put power cord. Okay.
ನಾವು ಯಾವುದೇ ಹೊಸ ಸಾಮಾನು ತೊಗೊಂಡ್ರೂ ಅದಕ್ಕೆ ಪೂಜೆ ಮಾಡೋದು ನಮ್ಮ ಕಡೆ ಪದ್ಧತಿ. ಸೊ ಹಾಗಾಗಿ ಬನ್ನಿ ಪೂಜೆ ಮಾಡ್ತಾಯಿದ್ದೀವಿ. ಸ್ವಲ್ಪ ಓಕೆ ಹಾಂ ಆಯ್ತು. ಬಾ, ಇಲ್ಲ ಅದು ಓಪನ್ ಮಾಡ್ತಾರೆ ಅಪ್ಪ ಇವಾಗ. ನೋಡಲಿ, ನೀವು ಡು ಯು ವಾಂಟ್ ಟು ಸಿ ಟೆಡಿ ಬೇರ್? ಹಾಂ, ವೇಟ್, ಅಪ್ಪ ವಿಲ್ ಶೋ ಯು ಇನ್ ಅನದರ್ 10 minutes. Yay! Look! Clap ಮಾಡಮ್ಮ. ತಡಿ ಇಂಗ್ಲಿಷ್. That is not TV. Then what it is? Look there, water. Wow, how is my new monitor? Ooh, my new monitor. ಏನೇನು ಫೀಚರ್ ಇದೆಯಪ್ಪ ಇದರಲ್ಲಿ? ದೊಡ್ಡ ಇದು ರಿಯಲ್ ಎಸ್ಟೇಟ್ ಇರೋದ್ರಿಂದ ಇದನ್ನು ನೀವು ಅದರದ್ದು ಫೀಚರ್ಸ್ ವೆಬ್ಸೈಟ್ ತೆಗಿಲ್ಲ, ಅಲ್ಲೇ ಹೆಂಗೆ ಒಂದು ಕ್ಲಿಪ್ ತೊಗೊಂಡ್ಬಿಡ್ತೀನಿ. ಏನು ಅಷ್ಟೊಂದು ಓಪನ್ ಮಾಡತ್ತಿ? ಏನಕ್ಕೆ ಅಂತ ಹೇಳ್ತೀನಿ. ಹಾಂ, ಏನಕ್ಕೆ ಅಂತ ಹೇಳ್ತೀನಿ. ಅಲ್ಲಿ ಫುಲ್ ಸ್ಕ್ರೀನ್ ಇರುತ್ತೆ, ಆಲ್ಮೋಸ್ಟ್ ಫುಲ್ ಸ್ಕ್ರೀನ್ ಟೈಪ್ ಇರುತ್ತೆ. ಜೊತೆಗೆ ನಿಮ್ಗೆ ಏನು ಬೇಕೋ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸೊ ನಾಲ್ಕು ಮಾನಿಟರ್ಸ್ ಥರ ಕೆಲಸ ಮಾಡ್ಬೋದು. ಪ್ರೊಡಕ್ಟಿವಿಟಿ ಇಂಪ್ರೂವ್ ಆಗುತ್ತೆ. ಹೌದಾ? ಇದು ಸೊ ನೀವು 2-3 ಮಾನಿಟರ್ಸ್ನ ಇಟ್ಕೊಂಡು ವರ್ಕ್ ಮಾಡೋದಕ್ಕಿಂತ ಒಂದೇ ಮಾನಿಟರಲ್ಲಿ ನೀವು ನಿಮ್ಮ ಸ್ಕ್ರೀನ್ನ ಶೇರ್ ಮಾಡಿ, ಸೊ ಅದನ್ನು ಸ್ಪ್ಲಿಟ್ ಮಾಡಿಕೊಂಡು 2-3 ಮಾನಿಟರ್ ಮಾಡ್ಕೋಬೋದು. ತುಂಬ ಸ್ಪೇಸು ಸೇವ್ ಆಗುತ್ತೆ ಮತ್ತು ನಿಮಗೆ ವಿಷನ್ಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಬನ್ನಿ, ಇದರದ್ದು ಒಂದು ವಿಡಿಯೋ ಇದೆ, ತೋರಿಸ್ತೀನಿ. ನಾನಿಲ್ಲಿ ಸ್ಕ್ರೀನಲ್ಲಿ ಅದರದ್ದು ಫೀಚರ್ಸ್ ಎಲ್ಲ ಹಾಕಿದ್ದೀನಿ, ಬೇಕಾದರೆ ನೀವು ಪಾಸ್ ಮಾಡ್ಕೊಂಡು ನೋಡ್ಕೋಬೋದು. 30 seconds ಆಯಿತು ಮೋಸ್ಟ್ಲಿ. ಹಾಂ, ಪ್ಲೇ ಆಗಬೇಕಾದ್ರೆ ಮಾಡ್ತಾನೆ ಫುಲ್ ಸ್ಕ್ರೀನ್ ಇದೆ. ಫುಲ್ ಸ್ಕ್ರೀನ್ ಸ್ಕಿಪ್ ಮಾಡ್ಬೋದಾಗುತ್ತೆ. ಬೇಡ, ತಡಿ ನೋಡೋಣ ಕ್ಲಾರಿಟಿ ಹೆಂಗೈತೆ ಗೊತ್ತಾಗುತ್ತೆ. ಕ್ಲಾರಿಟಿ ಓಕೆ ಐತೆ. ಅದು ಇಂಟರ್ನೆಟ್ ಅಲ್ಲ, ಇಲ್ಲಿ ಮತ್ತೆ ಕ್ಲಿಯರ್ ಐತೆ. ಅದು ಈ ಸ್ಕ್ರೀನ್ ಕ್ಲಿಯರ್ ಆಗುತ್ತೆ, ಅಷ್ಟು ದೊಡ್ಡ ಸ್ಕ್ರೀನ್ ಕ್ಲಿಯರ್ ಆಗುತ್ತೆ. 4K ಕ್ವಾಲಿಟಿ ಇದ್ದರೆ ಅವಾಗಲೇ ಸರಿ ಆಗುತ್ತೆ. K ಬೇಕು ನಿಮಗೆ, HD ಕೂಡ ಯೂಸ್ ಆಗಲ್ಲ. ಅವಾಗ ನಿಮಗೆ ಟ್ರೂ ಪೊಟೆನ್ಷಿಯಲ್ ಗೊತ್ತಾಗುತ್ತೆ. ಈಗ ಬೆಟರ್ ಯೂಸ್ ಆಗುತ್ತೆ. ಆ್ಯಕ್ಚುಲಿ ನನ್ನ ಮೊಬೈಲ್ದಾಗೆ ಕ್ಲಿಯರ್ ಬರತ್ತೆ, ಅಲ್ಲಿ ಟಿ ವಿ ಒಳಗೆ ಬರೋಕ್ಕಿಂತ. ಅದ್ರ ಫೀಚರ್ಸ್ ಕೆಳಗಡೆ ಬರ್ದಿರ್ತಾರೆ ಅಂತಲ್ಲ. ಫುಲ್ ಸ್ಕ್ರೀನ್ ಮಾಡಲ ಮಾಡೆಲ್ಲು ಮತ್ತು ಅದರದ್ದು ಪ್ರೈಸ್ ಎಲ್ಲ ಹಾಕಿದ್ದೀನಿ. ಆ ಮಾಡೆಲ್ ಕೆಳಗಡೆ ನಿಮಗೆ ಫೀಚರ್ಸು ಕೊಟ್ಟಿದ್ದಾರೆ, ಯಾವ್ಯಾವ ಥರ ಫೀಚರ್ಸ್ ಇದೆ ಇದರಲ್ಲಿ ಅಂತ. ಸೊ ನೀವು ಇದನ್ನು ಸ್ಕ್ರೀನ್ನ ಸ್ಪ್ಲಿಟ್ ಮಾಡ್ಕೋಬೋದು. ಆಮೇಲೆ ವಿಷನ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು ನಿಮಗೆ, ಯಾಕೆಂದರೆ ಇದು ಕರ್ವ್ಡ್ ಆಗಿರೋದ್ರಿಂದ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವು ಕರ್ವ್ಡ್ TV ಎಲ್ಲ ನೋಡಿರ್ಬೋದು, ಇದೇ ಥರ ಮಾನಿಟರು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ.
ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ನೀವು ಮಾನಿಟರ್ ತೊಗೊಂಡ್ರೆ ಕರ್ವ್ಡ್ ಮಾನಿಟರ್ ತೊಗೊಳೋದಕ್ಕೆ. ಆಮೇಲೆ ಇದು ಸ್ಕ್ರೀನು ಅಡ್ಜಸ್ಟ್ ಮಾಡೋದಕ್ಕಿದೆ, ಅಪ್ ಡೌನು ಸೈಡ್ಸ್ ಎಲ್ಲ. ಆಮೇಲೆ ಎಲ್ಲ ಥರ ಪೋರ್ಟ್ಸ್ ಹಾಕೋದಕ್ಕೆ ಅಂತ ಸಾಕೆಟ್ಸ್ ಇದೆ ಇದಕ್ಕೆ. ಆಮೇಲೆ ನೀವು ಇದಕ್ಕೆ ಮೌಸ್, ಕೀಬೋರ್ಡ್ ಮತ್ತು ಎಕ್ಸ್ಟ್ರಾ ಏನೇ ಎಕ್ಸಸರೀಸ್ ಇದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ಕೆಳಗಡೆ ಎಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.